ಟು ಫಾರೆಸ್ಟ್ ಆ್ಯಂಡ್ ನೇಚರ್ ಟಿವಿ. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ. ಗಿಳಿಗಳು ಮನುಷ್ಯರಂತೆ ಮಾತನಾಡುವುದನ್ನು ನಾವೆಲ್ಲ ನೋಡಿದ್ದೇವೆ. ಗಿಳಿಗಳ ಮುದ್ದಾದ ಮಾತು ಮತ್ತು ವಿವಿಧ ಶಬ್ದಗಳನ್ನು ಅನುಕರಿಸುವ ಅಸಾಧಾರಣ ಸಾಮರ್ಥ್ಯ ಎಲ್ಲರನ್ನೂ ರಂಜಿಸುತ್ತದೆ. ಗಿಳಿಗಳ ಈ ಗಾಯನ ಅನುಕರಣೆಯು ಇತರ ಪಕ್ಷಿಗಳಿಂದ ಅವುಗಳನ್ನು ಪ್ರತ್ಯೇಕಿಸುವ ಶಾರೀರಿಕ ಮತ್ತು ನರವೈಜ್ಞಾನಿಕ ಗುಣಲಕ್ಷಣಗಳ ಸಂಯೋಜನೆಗೆ ಕಾರಣವಾಗಿದೆ. ಗಿಳಿಗಳಲ್ಲಿ ಅಂತಹ 4 ಗುಣಲಕ್ಷಣಗಳಿವೆ. ಅವುಗಳ ಸಹಾಯದಿಂದಲೇ ಗಿಳಿಗಳು ಮಾನವರ ಧ್ವನಿಯನ್ನು ಅನುಕರಿಸಲು ಸಾಧ್ಯವಾಗುತ್ತದೆ. ಸಿರಿಂಕ್ಸ್ ಎಂಬ ಅಂಗವೊಂದು ಪಕ್ಷಿಗಳಲ್ಲಿರುತ್ತದೆ. ಇದು ಶ್ವಾಸನಾಳದ ತಳದಲ್ಲಿದೆ. ಅದು ಶ್ವಾಸಕೋಶದ ಶ್ವಾಸನಾಳಕ್ಕೆ ಸಂಪರ್ಕಿಸುತ್ತದೆ. ಗಿಳಿಗಳು ಹೆಚ್ಚು ಅಭಿವೃದ್ಧಿ ಹೊಂದಿದ ಸಿರಿಂಕ್ಸ್ ಅನ್ನು ಹೊಂದಿವೆ. ಇದು ವಿವಿಧ ಶಬ್ದಗಳನ್ನು ಮಾಡಲು ಅನುವು ಮಾಡಿಕೊಡುತ್ತದೆ. ಹಾಗಾಗಿ ಗಿಳಿಗಳು ಸಸ್ತನಿಗಳಿಗಿಂತ ಭಿನ್ನವಾಗಿ ತಮ್ಮ ಧ್ವನಿಪೆಟ್ಟಿಗೆಯಿಂದ ಧ್ವನಿಯನ್ನು ಉತ್ಪಾದಿಸುತ್ತವೆ. ಪಕ್ಷಿಗಳು ಸಿರಿಂಕ್ಸ್ನಿಂದ ತಮ್ಮ ಧ್ವನಿಯನ್ನು ಉತ್ಪಾದಿಸುತ್ತವೆ. ಸಿರಿಂಕ್ಸ್ನ ಸಂಕೀರ್ಣತೆ ಮತ್ತು ನಮ್ಯತೆಯು ಗಿಳಿಗಳಿಂದ ಉತ್ಪತ್ತಿಯಾಗುವ ವಿವಿಧ ಶಬ್ದಗಳಿಗೆ ಕೊಡುಗೆ ನೀಡುತ್ತದೆ. ಮೆದುಳಿನ ರಚನೆ. ಗಿಳಿಗಳ ಮೆದುಳು ತುಲನಾತ್ಮಕವಾಗಿ ದೊಡ್ಡದಾಗಿದೆ ಮತ್ತು ಹೆಚ್ಚು ಅಭಿವೃದ್ಧಿ ಹೊಂದಿದೆ, ವಿಶೇಷವಾಗಿ ಶಬ್ದಗಳನ್ನು ಕಲಿಯಲು ಮತ್ತು ಅನುಕರಿಸಲು ಸಂಬಂಧಿಸಿದ ಭಾಗ. ಮೆದುಳಿನ ಈ ಭಾಗವು ಮಿಡೋಪಾಲಿಯಂ ಎಂದು ಕರೆಯಲ್ಪಡುತ್ತದೆ. ಗಿಳಿಗಳು ಮಾನವರ ಧ್ವನಿಯನ್ನು ಒಳಗೊಂಡಂತೆ ಹೊಸ ಶಬ್ದಗಳನ್ನು ಅನುಕರಿಸಲು ಮತ್ತು ಕಲಿಯಲು ಅನುವು ಮಾಡಿಕೊಡುತ್ತದೆ. ತಮ್ಮ ನೈಸರ್ಗಿಕ ಪರಿಸರದಲ್ಲಿ ಗಿಳಿಗಳು ಹಿಂಡಿನೊಳಗೆ ಸಂವಹನ ಮತ್ತು ತಮ್ಮ ಸುತ್ತಲಿನ ಶಬ್ದಗಳನ್ನು ಅನುಕರಿಸುವಂತಹ ವಿವಿಧ ಉದ್ದೇಶಗಳಿಗಾಗಿ ಮಿಮಿಕ್ರಿಯನ್ನು ಬಳಸುತ್ತವೆ. ಅನುಕರಣೆಯೆಡೆಗೆ ಈ ಸ್ವಾಭಾವಿಕ ಒಲವು ಅವರನ್ನು ವಿಶೇಷವಾಗಿ ಸಾಕುಪ್ರಾಣಿಗಳಾಗಿ ಇರಿಸಿಕೊಳ್ಳುವಲ್ಲಿ ಮತ್ತು ಮಾನವ ಧ್ವನಿಗಳನ್ನು ಅನುಕರಿಸುವಲ್ಲಿ ಪ್ರವೀಣರನ್ನಾಗಿ ಮಾಡುತ್ತದೆ. ಸಾಮಾಜಿಕ ಸ್ವಭಾವ. ಗಿಳಿಗಳು ಹೆಚ್ಚು ಸಾಮಾಜಿಕ ಪಕ್ಷಿಗಳು. ಕಾಡಿನಲ್ಲಿ ಅವು ವಿವಿಧ ಶಬ್ದಗಳನ್ನು ಬಳಸಿಕೊಂಡು ಪರಸ್ಪರ ಸಂವಹನ ನಡೆಸುತ್ತವೆ. ಧ್ವನಿಗಳನ್ನು ಅನುಕರಿಸುವ ಅವರ ಸಾಮರ್ಥ್ಯವು ಹಿಂದಿನ ಸಾಮಾಜಿಕ ರಚನೆಗೆ ಹೊಂದಿಕೊಳ್ಳುವ ಒಂದು ಮಾರ್ಗವಾಗಿದೆ. ಸಾಕುಪ್ರಾಣಿಗಳಾಗಿ ಇರಿಸಿಕೊಂಡಾಗ ಅವು ತಮ್ಮ ಆರೈಕೆ ಮಾಡುವವರನ್ನು ಅನುಕರಣೆ ಮೂಲಕ ಸಂವಹನ ಮಾಡಲು ಬಂಧ ಬೆಳೆಸಿಕೊಳ್ಳಲು ಪ್ರಯತ್ನಿಸುತ್ತವೆ. ಆದಾಗ್ಯೂ ಎಲ್ಲಾ ಗಿಳಿ ಜಾತಿಗಳು ಮಿಮಿಕ್ರಿಯಲ್ಲಿ ಸಮಾನವಾಗಿ ಪ್ರವೀಣವಾಗಿಲ್ಲ. ಗಿಳಿಯು ಅನುಕರಿಸಲು ಕಲಿಯುವ ನಿರ್ದಿಷ್ಟ ಶಬ್ದಗಳು ಅದರ ಪರಿಸರ ಜೀವಿತಾವಧಿಯಲ್ಲಿ ವಿವಿಧ ಶಬ್ದಗಳಿಗೆ ಒಡ್ಡಿಕೊಳ್ಳುವುದರಿಂದ ಪ್ರಭಾವಿತವಾಗಿರುತ್ತವೆ. ಗಿಳಿಗಳು ಮನುಷ್ಯರಂತೆ ಮಾತನಾಡುವುದನ್ನು ನಾವೆಲ್ಲ ನೋಡಿದ್ದೇವೆ.